ಶ್ರೀರಾಮನವಮಿಯ ಶುಭಾಶಯಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮದ ಆಯೋಜಕರಲ್ಲಿ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇವತ್ತು ದೇಶದಾದ್ಯಂತ ಶ್ರೀರಾಮನವಮಿ ಶ್ರೀರಾಮನ ಒಂದು ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಂಡು ಅವರ ಆದರ್ಶಗಳು ನಮ್ಮೆಲ್ಲರಲ್ಲೂ ಕೂಡ ಭಾರತೀಯರಲ್ಲಿ ಒಗ್ಗೂಡಬೇಕು, ಅವರ ಆದರ್ಶಗಳನ್ನು ಮೈಗೂಡಿಸ್ಕೋಬೇಕು. ಶ್ರೀರಾಮ ಯಾವ ರೀತಿ ಒಬ್ಬ ಆದರ್ಶ ಪುರುಷನಾಗಿ ಒಬ್ಬ ಆದರ್ಶ ಆಡಳಿತಗಾರನಾಗಿ ನಮ್ಮ ಇಡೀ ಭಾರತೀಯರಿಗೆ ನಮ್ಮ ಸಮುದಾಯಕ್ಕೆ ಆದರ್ಶಪ್ರಾಯವಾಗಿ ಬದುಕನ್ನು ಜೀವನವನ್ನು ನಡೆಸಿದ್ರು ಅನ್ನೋದನ್ನು ಮುಂದಿಟ್ಕೊಂಡು ಇವತ್ತು ದೇಶದಾದ್ಯಂತ ಅವರ ಸ್ಮರಣೆ ಮತ್ತು ಭಕ್ತಿಪೂರ್ವಕವಾಗಿ ಶ್ರೀರಾಮನಿಗೆ ನಮಸ್ಕಾರವನ್ನು ಮಾಡುವಂಥದ್ದು ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡಕ್ಕೋಗದೆ ನೀವೆಲ್ಲ ನಮ್ಮ ಸುಧಾ ಬರಗೂರವರ ಹಾಸ್ಯ ಕಾರ್ಯಕ್ರಮವನ್ನು ಹಾಗೆ ಬೇರೆ ಬೇರೆ ಮನರಂಜನಾ ಕಾರ್ಯಕ್ರಮಗಳನ್ನು ನೋಡೋದಕ್ಕೆ ಬಹಳ ಉತ್ಸುಕರಾಗಿದ್ದೀರಿ. ನಮ್ಮ ಉಗ್ರೇಶ್ ಅವರು ಜೊತೆಗಿದ್ದಾರೆ ವೇದಿಕೆ ಮುಂಭಾಗದಲ್ಲಿ. ನಮ್ಮ ಮಾಜಿ ಮಂತ್ರಿಗಳು ನಮ್ಮ ಹಿತೈಷಿಗಳಾದಂಥ ಜಯಚಂದ್ರ ಸಾಹೇಬರಿದ್ದಾರೆ. ಹಾಗೆ ಎಲ್ಲ ಭಕ್ತ ಮಹೇಶರಲ್ಲಿ ಶಿರಾನಗರದ ನಾಗರಿಕರಲ್ಲಿ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಸಮಸ್ತ ಶಿರಾ ಜನತೆಗೆ ಶುಭಾಶಯ ಕೋರ್ತಾ ಈಗ ಹೆಚ್ಚಿನ ಭಾಷಣ ಯಾರು ಕೇಳರಿಲ್ಲ. ಈಗ ಸುಧಾ ಬರ್ಗುರಕ್ಕನ್ನು ಈಗ ಭಾಷಣ ಕೇಳಬೇಕು, ಅವ್ರ ನನಗೆ ಕೇಳಬೇಕು. ಆದರೂ ಸಹ ನಾವು ವೇದಿಕೆ ಮುಖಾಂತರ ಮಾತಾಡಲೇಬೇಕು. ಇವತ್ತು ಶ್ರೀರಾಮದೇವರು ಏನು ಇವತ್ತು 72ನೇ ವರ್ಷದಿಂದ ಇವತ್ತು ಕಮಿಟಿನವರು ಹಿಂದೆ ಏನು ಕಮಿಟಿನವರು 72ನೇ ವರ್ಷದಿಂದ ಇವತ್ತಿನವರೆಗೂ ಯಶಸ್ವಿಯಾಗಿ ಈ ಶ್ರೀರಾಮ ಹಬ್ಬದ ಪ್ರಯುಕ್ತ ಕಾರ್ಯಕ್ರಮಗಳನ್ನು ಕೊಟ್ಟು ನೆರವೇರಿಸ್ಕೊಂಡ್ಬಿಟ್ಟಿದ್ದಾರೆ. ನಾವು ಸಹ ಈ 15-16 ವರ್ಷದಿಂದ ಅವ್ರ ಕೈ ಕಮಿಟಿ ಜೊತೆ ಕೈ ಜೋಡಿಸಿ ಅದ್ಭುತವಾಗಿ 1000-1000 ಇವತ್ತು 7-8 ಸಾವಿರ ಜನ 10,000 ಜನ ಜನಸಂಖ್ಯೆ ಸೇರಿಗೆ ಇವತ್ತು ಆ ಕಾರ್ಯಕ್ರಮಗಳನ್ನು ನಾವು ಕೊಡ್ಕೊಳ್ತಾ ಬಂದಿದ್ದೇವೆ. ಇವತ್ತು ಸಹ ನಮ್ಮ ಶಿರಾ ಜನತೆಗೆ ಸಮಸ್ತ ಜನತೆಗೆ ಇವತ್ತು ಶ್ರೀರಾಮಿ ದೇವರು ಒಳ್ಳೇದು ಮಾಡಲಿ, ಅವ್ರು ದೇವರು ಒಳ್ಳೇದು ಮಾಡಲಿ ಅಂತ ನಾನಾದರೂ ಭಾವಿಸ್ತಾ ಇವತ್ತು ಸುಧಾಕರ್ ಮಾತೆಲ್ಲ ಕೇಳಬೇಕು. ನಮ್ಮ ಮನೆಗೆ ಹೇಳ್ತಿದ್ರು, ನಮ್ಮ ಮನೆ ಪ್ಯಾಂಟ್ ಐರನ್ ಕಂಡು ನಿಂತಿದ್ರು, ಏ ತಾಮ್ರ ತಾಯಿ ಅರ್ಜೆಂಟ್ ಹೋಗ್ಬೇಕು ನಾನು ಅಂತ ಕೇಳಿದ್ದೆ. ಏ ಕುಗಲ ಮರ ಅಲ್ಲಿ ನಮ್ಮ ಬರ್ಗುರ ಹೊಕ್ಕೈ ಬಂದೈತೆ ಅವ್ರು ನಿಂಚೇರು ಅಂತ. ನಾನು ಬರ್ಗುರ ಹೊಕ್ಕೈ ಅಂದ್ರೆ ಯಾರು ಅಂತ ನನಗೆ ಗೊತ್ತಾಗ್ತಿಲ್ಲ. ಅಂತ ಟಿ ವಿಲ್ಲಿ ಆ ಟಿ ವಿ ನೋಡ್ತಾ ಬಾತ್ರೂಮ್ ಪಕ್ಕದಾಗ ಎಂದಿತ್ತು ಬರ್ಗುರಕ್ಕ ಅಂತ ನಾನಾ ಮಾಡಿದ್ದೀನಿ ಒಳಗ್ ನೋಡಿದೆ. ಓ ಇದು ಸುಧಾ ಬರ್ಗುರಕ್ಕ ಹೌದಾ? ಅಂದ್ಕೊಂಡು ಆ ಭಾಷಣ ಕೇಳಬೇಕು. ಆ ಭಾಷಣದಲ್ಲಿ ಆ ತತ್ವ ಸಿದ್ಧಾಂತಗಳು ನಾವು ಮಕ್ಕಳಿಗೆ ಏನ್ ಕಲಿಸ್ಕೊಡ್ತೇವೆ, ಇವತ್ತು ನಾವೇನ್ ರೂಢಿಸ್ಕೊಳ್ತೇವೆ ಅವ್ರ ಭಾಷಣ ಮುಖಾಂತರ ನಗೆ ಮುಖಾಂತರ ಇವತ್ತು ನಮ್ಮ ಸುಧಾಕರ್ ಹೇಳ್ಕೊಡ್ತಾರೆ. ಇವತ್ತು ಇಷ್ಟೊತ್ತಿನಾಗ ನಮ್ಮ ಸನ್ಮಾನ್ಯ ಜಯಚಂದ್ರ ಸಾಹೇಬರು ವೇದಿಕೆ ಮುಖಾಂತರ ಎಲ್ಲ ಮಾತಾಡಿದ್ದಾರೆ, ಎಲ್ಲರೂ ನಕ್ಷಿದ್ದಾರೆ. ಇವತ್ತು ಜಯಚಂದ್ರ ಸಾಹೇಬರು ಸಹ ಇವತ್ತು ನಮ್ಮ ವೇದಿಕೆ ಮುಂಭಾಗದಲ್ಲಿ ಇವತ್ತು ನಮ್ಮ ಶಿರಾ ನಗರಸಭೆಯ ಎಲ್ಲ ಸದಸ್ಯರು ಇದ್ದಾರೆ. ಇವತ್ತು ಅವ್ರಿಗೂ ಸಹ ನಾನು ಜ್ಯೋತಿನವರ ಪರವಾಗಿ ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇವತ್ತು ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಶಿರಾ ಜನತೆಗೆ ಜ್ಯೋತಿ ನಗರದ ಜನತೆಗೆ ಶುಭಾಶಯ ಹೇಳ್ತಾ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.